ಎಲ್ರಿಗೂ ನಮಸ್ಕಾರ. ಫಾರ್ಮರ್ಸ್ ಮಾರ್ಕೆಟ್ ಮಿನಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಒಂದೆರಡು ಟಾಪಿಕ್ ಬಗ್ಗೆ ಮಾತಾಡೋಣ. ಮೊದಲನೇದು, ನೀವು ಏನು ಅನ್ಕೊಂಡಿರ್ತೀರೋ ಅಂತ ಹೇಳಿದ್ರೆ, ನಾನು ಒಂದು ಕೆಲಸ ಮಾಡ್ತಾ ಇರ್ತೀನಿ, 15, 20, 30 ಸಾವಿರ ನಾನು ದುಡಿತಾ ಇದ್ದೀನಿ, ಬಟ್ ಸ್ಟಿಲ್ ನಾನು ಸಾಕಾಣಿಕೆ ಮಾಡಬೇಕಂತ ಬರ್ತೀರಾ. ಫಸ್ಟು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಲೇಬರ್ನ ತಂದು ಹಾಕ್ತೀರಾ. ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಎಷ್ಟೊಂದು ಜನ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಲೇಬರ್ದು, ಅದು ಇದು ಎಲ್ಲನೂ. ಮಾಮೂಲಿ ತೋಟ ಇದ್ರೇ ಅಡ್ವಾನ್ಸ್ ಇಸ್ಕೊತಾರೆ, ಓಡೋಗ್ತಾರೆ. ಬಟ್ ಮರಿಗಳಿರ್ತದೆ, ಅಡ್ವಾನ್ಸ್ ಇಸ್ಕೊತಾರೆ, ಓಡೋಗ್ತಾರೆ. ಎಷ್ಟೊಂದು ಇನ್ಸ್ಟೆನ್ಸ್ ಈ ಥರ ಆಗಿರುತ್ತೆ. 2 ದಿನ 3 ದಿನ ಆದ್ರೂ ಮರಿಗಳಿಗೆ ಊಟ ಇರಲ್ಲ. ಯಾರೋ ಪಕ್ಕದ ಫಾರ್ಮ್ ಅವ್ರು ಬಂದು ನೋಡಿ ಊಟ ಹಾಕಿ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಎರಡನೇದು ಏನಂತ ಹೇಳಿದ್ರೆ, ಓನರು ಬೇರೆಯವ್ರ ಲ್ಯಾಂಡಲ್ಲಿ ನೀವು ಲೀಸ್ಗೋ ರೆಂಟ್ಗೆ ತೊಗೊಂಡು ಮಾಡ್ತಾ ಇರ್ತೀರ. ಸ್ಟಾರ್ಟಿಂಗಲ್ಲೆಲ್ಲ ತುಂಬ ಚೆನ್ನಾಗೇ ಇರುತ್ತೆ. ನಮ್ಮಗಪ್ಪ ನೀನು ನಮ್ಮ ಅಣ್ಣನ ಥರ ಮಾಡು ಅಂತ. ಮರಿ ತೊಗೊಂಬಂದು ಆದಮೇಲೆ ಕಿರಿಗಳು ಶುರು ಮಾಡ್ತಾರೆ. ಸೊ ಸ್ವಲ್ಪ ಎಚ್ಚರಿಕೆ ಆಗಿರಿ, ಕರೆಕ್ಟಾಗಿ ಬಿಸ್ನೆಸ್ ಮಾಡಿ. ಈ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೀನಿ.